ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂದೇಶ್, ಆಟೋ ಚಾಲಕ. ನಾವು ಆಟೋ ಚಾಲಕರು ಯಾವ ರೀತಿ ಪರಿಸ್ಥಿತಿಯಲ್ಲಿ ಬಂದಿದ್ದೀವಿ ಅಂತಂದರೆ, ಜೀವನ ನಡೆಸೋದು ಎಷ್ಟು ಕಷ್ಟ ಆಗಿದೆ ಅಂತೇಳಿ ಆಟೋ ಒಡೆಯರಿಗೆ ಮಾತ್ರ ಗೊತ್ತಿದೆ. ಒಬ್ಬರ ಹತ್ರ ಕೆಲಸಕ್ಕೆ ಹೋದರೆ ಕೈ ಚಾಚಬೇಕಾಗತ್ತಲ್ಲ ಅನ್ನೋ ಕಿಚ್ಚಿಗೋಸ್ಕರ ಸ್ವಂತ ಆಟೋನು ಬಾಡಿಗೆ ಆಟೋನು ಯಾರ ಹತ್ರನೂ ತಗೊಂಡು ಡೈಲಿ 300 ರೂಪಾಯಿ ಅವ್ರಿಗೆ ಕೊಟ್ಟು ನಾವು 200-300 ಮನೆ ತಗೊಂಡೋಗೋ ಪರಿಸ್ಥಿತಿ ಆಗಿದ್ದೀವಿ. ಇವೆಲ್ಲ ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಆಟೋ ಚಾಲಕರು ಬೀದಿ ಬಿಕಾರಿಗಳಾಗ್ಬಿಟ್ಟಿದ್ದೀವಿ ನಾವೆಲ್ಲರೂ. ಎಲ್ಲರೂ ಫ್ರೀ ಅಂತೇನೋ ಕೊಟ್ಟುಬಿಟ್ರೆ, ಅದೇ ಫ್ರೀ ಕೊಟ್ರಲ್ಲ, ಅದೇ ಫ್ರೀ ಕೊಡೋಕ್ಕಿಂತ ಮೊದಲಿಗೆ ಒಂದ್ಸರಿ ಆಟೋ ಚಾಲಕರ ಗತಿ ಏನಾಗಬೇಡ, ಅಥವಾ ಪ್ರೈವೇಟ್ ಬಸ್ಗಳೆಲ್ಲ ಇಟ್ಕೊಂಡಿರ್ತಾರಲ್ಲ ಅವ್ರ ಗತಿ ಏನಾಗಬೇಡ ಅನ್ನೋದು ಯೋಚನೆ ಮಾಡಲಿಲ್ಲ ನೀವು. ನಾಳೆ ಓದ್ತಾರೆ ನಾವು ಬಿಕಾರಿಗಳಾಗಿ ಬಂದು ಸರ್ಕಾರದ ನೀವೇನು ಕೆಲಸ ಕೊಡ್ತೀರಾ, ನೀವೆಲ್ಲರಿಗೂ ಕರೆದು ಎಲ್ಲರೂ ಓದಿರೋರು ಇರ್ತಾರೆ, ಓದಿದವರು ಇರ್ತಾರೆ. ಹೆಂಗೋ ಆಟ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ನಾವೆಲ್ಲರೂ. ಪ್ರತಿಯೊಬ್ಬರು ಕೂಡ ಸಿಟಿ ಬಸ್ನ ಕಾಯ್ತಾ ಇದ್ದಾರೆ, ಒಂದು ಸೀಟ್ ಹತ್ತೋದಿಲ್ಲ. ಯಾವ ರೀತಿ ನಾವೆಲ್ಲ ಜೀವನ ಮಾಡೋದು? ದಿವಸ 200-300 ತಗೊಂಡು ಹೋಗೋದು ಕಷ್ಟ ಐತ್ರಿ ಸರ. BJP ಸರ್ಕಾರ ಬಂದರೆ ಏನೋ ಮಾಡ್ದತ್ತೆ ಅಂತಂದ್ವಿ, ಅದು ಅವರು ಕೂಡ ಒಂದು ಅವಣಿ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಎಲ್ಲ ಫ್ರೀ ಅಂತ ಕೊಟ್ಬಿಟ್ರಿ. ಗಂಡು ಮಕ್ಳನ್ನ ಹತ್ರ ತಗೊಂಬಿಟ್ಟು ಹೆಣ್ಮಕ್ಳಿಗೆಲ್ಲ ದುಡ್ಡು ಹಾಕಿ ಅವ್ರ ಮನೆಗಿರೋರಿಗೆ ಬಿಡೋಕ್ಕಿಲ್ಲ. ದುಡ್ಡು ಹಾಕಿದಂಗೆ ಫ್ರೀ ಬಸ್ ಹತ್ಕೊಂತಾರೆ, ಹೋಗ್ತಾರೆ. ಜೀವನ ಮಾಡೋದು ಗಂಡು ಮಕ್ಳು ಮನೆಗೆ ಹೋದ್ರೆ ಟೀ ಕೊಡೋರು ದಿಕ್ಕಿಲ್ದಂಗೆ ಆಗಿತ್ತು ನಮಗೆಲ್ಲ. ಜೀವನ ಎಷ್ಟು ಕಷ್ಟ ನಡೀತಾ ಇದೆ ಅಂತೇಳಿ ನಮ್ಮ ಕಾಂಗ್ರೆಸ್ ಸರ್ಕಾರದವ್ರಿಗೆ ಯಾವ ಕಾರಣಕ್ಕೂ ಗೊತ್ತಾಗಿರೋಕ್ಕೆ ಚಾನ್ಸ್ ಇಲ್ಲ. ಬರೀ ಜನಗಳನ್ನ ಹೆಂಗೆ ಅಟ್ರಾಕ್ಟಿವ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡಿದ್ರೆ ಹೊತ್ತು ಜನಗಳನ್ನ ಜೀವನ ಯಾವ ರೀತಿ ಮಾಡ್ತಾರೆ. ಈ ನಮ್ಮಲ್ಲಿ ಕೊಟ್ಟರೆ ಅನುಕೂಲ ಜನಗಳಿಗೆ. ಕೊಡ್ರಿ ಫ್ರೀನ, ಬೇಡ ಅಂದರೆ ಯಾರು? ನಾವು ತಿಂತೀವಿ ಫ್ರೀನ. ಬಟ್ ಅದೇ 50-60 ವರ್ಷದವರಿಗೆ ಬಸ್ ಫ್ರೀ ಮಾಡಿರಿ. 55 ವರ್ಷದಾಗ ಎಲ್ಲ 50 ವರ್ಷನೇ ಆಗಿದ್ರೆ ಎಲ್ಲರಿಗೂ ಫ್ರೀ ಮಾಡಿರಿ. ನಿನಗೂ ಫ್ರೀ, ನನಗೂ ಫ್ರೀ, ಎಲ್ಲರಿಗೂ ಫ್ರೀ ಆದರೆ ನಾವೇನು ದನ ಕಾಯಕ ಇಲ್ಲದೆ ಆಟ ಹೊಡಿಬೇಕು. ಎಲ್ಲರೂ ಆಟಗಳನ್ನೆಲ್ಲ ತಂದು ನಿಮ್ಮ ವಿಧಾನಸೌಧದ ಮುಂದೆ ನಿಲ್ಲಿಸ್ತೀರಿ, ಏನ್ರಿ ಮಾಡ್ತೀರಿ ನೀವೆಲ್ಲರೂ? ದಯಮಾಡಿ ಈ ಜನಗಳೆಲ್ಲರೂ ಕೂಡ ಎಚ್ಚೆತ್ಕೊಬೇಕು. ಈ ಆಟೋ ಚಾಲಕರ ಸಂಘದ ಎಲ್ಲರೂ ಕೂಡ ಇದನ್ನು ಕೈಗೆ ಎತ್ಕೊಂಡ್ಬಿಟ್ಟು ಒಂದು ದೃಢ ನಿರ್ಧಾರ ತಗೊಬೇಕು. ಇದೇ ಒಂದು ಕೇಳ್ಕೊಂತ ನಾವು 2 ಮಾತು ಮುಗಿಸ್ತಾ ಇದ್ದೀವಿ. ದಯಮಾಡಿ ಒಂದು ಅನುಕೂಲ ಮಾಡಿಕೊಡ್ರಿ ಆಟೋದಲ್ಲಿ ಎಲ್ಲರೂ.